ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರುಚಿಗೆ ಸ್ವಾಗತ. ನಾನಿವತ್ತು ಕೆಮ್ಮು ಜಾಸ್ತಿ ಇರೋರಿಗೆ ಒಂದು ಟೀ ಮಾಡೋದು ತೋರಿಸ್ತಾ ಇದ್ದೀನಿ. 1 ಗ್ಲಾಸಸ್ ನೀರು ತೊಗೊಂಡಿದ್ದೀನಿ. 1 ಪಿಂಚಷ್ಟು ಅರಿಶಿನ ಬೇಕಾಗುತ್ತೆ, 1 ಪಿಂಚಷ್ಟು ಉಪ್ಪು, 1 ಸ್ಪೂನಷ್ಟು ಜೀರಿಗೆ ಬೇಕಾಗುತ್ತೆ. ಒಂದು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೋಬೇಕು. ಸ್ವಲ್ಪ ದಪ್ಪ ತಳದ ಬಾಣಲಿ ಇಟ್ಕೊಂಡ್ರೆ ವಾಸಿ. ಸ್ಟವ್ನ ಹಚ್ಕೊಂಡು ಆ ಬಾಣಲಿ ಚೆನ್ನಾಗಿ ಸೂಪರ್ ಹಾಟ್ ಅಂದರೆ ತುಂಬ ಹಾಟ್ ಆಗಬೇಕು ಬಾಣಲಿ. ಅಲ್ಲಿವರೆಗೂ ನಾವು ಬಾಣಲಿನ ಹಾಗೆ ಬಿಟ್ಬಿಡಬೇಕು. ತುಂಬ ಬಿಸಿ ಆಗಬೇಕು ಬಾಣಲಿ. ಚೆನ್ನಾಗಿ ಬಿಸಿ ಆದಮೇಲೆ ಇದಕ್ಕೆ 1 ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಆ್ಯಕ್ಚುಲಾಗಿ ಈ ರೆಮಿಡಿ ನಂದಲ್ಲ, ನಮ್ಮ ಸಿಸ್ಟರ್ದು. ಅವ್ರು ಮಾಡಿ ನನಗೆ ವಿಡಿಯೋ ಶೇರ್ ಮಾಡಿದ್ದಾರೆ. ನಮ್ಮ ಚಿರುಗೆ ಅಂದರೆ ನಮ್ಮ ಅಕ್ಕನ ಮಗನಿಗೆ ತುಂಬ ಕೆಮ್ಮಿತ್ತು. ಅವನಿಗೆ ಎಷ್ಟು ಸಿರಪ್ ಕುಡಿದ್ರೂ ಹೋಗ್ತಾ ಇರಲಿಲ್ಲ. ಈ ರೆಮಿಡಿ ಮಾಡಿದ್ಮೇಲೆ ಅವ್ನಿಗೆ 2 ದಿನ ಇದನ್ನು ಕೊಟ್ಟಿರೋದು. 2 ದಿನ ಕೊಟ್ಟಮೇಲೆ ಅವ್ನಿಗೊಂಚೂರು ಕೆಮ್ಮಿಲ್ಲ, ಹೋಗ್ಬಿಟ್ಟಿದೆ. ಆದರೆ ಅವನಿಗೆ ಕಫ ಇರಲಿಲ್ಲ. ತುಂಬ ಕೆಮ್ಮಿದ್ರೆ ತುಂಬ ಲೌಡಾಗಿ ಒಳಗಡೆ ಎಲ್ಲೋ ತುಂಬ ಜಾಸ್ತಿ ಕಫ ಕಟ್ಕೊಂಡಿರೋ ಥರ ಕೇಳಿಸ್ತಾಯಿತ್ತು. ಅಷ್ಟು ಲೌಡಾಗಿ ಕೇಳಿಸ್ತಿತ್ತು. ಎಷ್ಟು ಸಿರಪ್ ಕೊಟ್ಟರೂ ಕಮ್ಮಿ ಆಗಿರಲಿಲ್ಲ. ಇನ್ನು ಹಾಸ್ಪಿಟಲ್ಗೆ ಇವಾಗ ಲಾಕ್ಡೌನ್ ಇರೋದ್ರಿಂದ ಹೋಗೋದಕ್ಕೆ ಕಷ್ಟ ಆಗುತ್ತೆ. ಅದರಿಂದ ಇದನ್ನು ಮನೇಲೇ ಮಾಡಿದ್ದಕ್ಕೆ ಅವ್ರಿಗೆ ಇದರಿಂದ ಒಳ್ಳೆ ಯೂಸ್ ಆಗಿದೆ. ಅದಕ್ಕೆ ಇದನ್ನು ನಿಮ್ಮ ಹತ್ರನೂ ಶೇರ್ ಮಾಡಲಿ ಅಂತ ಹೇಳಿ ಅವ್ರು ನನಗೆ ಈ ರೆಮಿಡಿನ ನನಗೆ ಕಳಿಸ್ಕೊಟ್ಟಿದ್ದಾರೆ. ನಾನು ಇವತ್ತು ಇದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದೆಲ್ಲ ನಿಮಗೂ ಯೂಸ್ಫುಲ್ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಜೀರಿಗೆ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಹುರ್ಕೋಬೇಕು ಅದನ್ನು. ಚೆನ್ನಾಗಿ ಅಂದರೆ ಅದು ಚಟಪಟ ಅನ್ನೋವರೆಗೂ ಹುರ್ಕೋಬೇಕು ಇದನ್ನು. ಬಾಣಲಿ ಮಾತ್ರ ತುಂಬ ಕಾಯ್ದಿರಬೇಕು, ಅಷ್ಟು ಕಾಯ್ದಿರಬೇಕು. ಯಾಕೆಂದರೆ ನಾವು ಜೀರಿಗೆ ಇವಾಗ ಹುರಿದ್ಮೇಲೆ 1 ಗ್ಲಾಸಷ್ಟು ನೀರು ಹಾಕ್ಕೊಳ್ತೀವಿ. ನೀರು ಹಾಕಿದ ತಕ್ಷಣ ಸ್ಟವ್ ಆಫ್ ಮಾಡಿಬಿಡ್ತೀವಿ. ನೋಡಿ, ನೀರು ಹಾಕ್ಕೊಂಡ್ಮೇಲೆ ಸ್ಟವ್ ಆಫ್ ಮಾಡಿಬಿಡ್ತಾರೆ. ಆದ್ರೂ ಆ ಬಾಣಲಿ ಬಿಸಿಗೇನೆ ಅದು ಆ ಸೈಡ್ ಕುದಿತಾನೇ ಇರುತ್ತೆ 1-2 ನಿಮಿಷದವರೆಗೂ. ಅಂದರೆ ಬಾಣಲಿ ಎಷ್ಟು ಬಿಸಿ ಇರ್ಬೋದು ನೀವು ನೋಡ್ಕೊಳ್ಳಿ, ಅಷ್ಟು ಬಿಸಿ ಇರಬೇಕು ಬಾಣಲಿ. ಮತ್ತು ದಪ್ಪ ತಳ ಅಂದರೆ ದಪ್ಪಗಿರೋ ಬಾಣಲಿ ಇಟ್ಕೊಂಡ್ರೆ ವಾಸಿ ಇದಕ್ಕೆ. ನೋಡಿ, 1-2 ನಿಮಿಷ ಅದನ್ನು ಹಾಗೆ ಬಿಟ್ಬಿಡಬೇಕು. ಅದು ಆ ಜೀರಿಗೆಯಲ್ಲಿರೋ ರಸ ಎಲ್ಲ ಚೆನ್ನಾಗಿ ನೀರಿಗೆ ಇಳ್ಕೋಬೇಕು. ಅಲ್ಲಿವರೆಗೂ ಅದನ್ನು ಹಾಗೆ ಬಿಟ್ಬಿಡೋಣ. ಇದಕ್ಕೆ ಬೇಕಾಗಿರೋ 3 ಇಂಗ್ರೀಡಿಯೆಂಟ್ಸ್ ಅಷ್ಟೇ. 3 ಇಂಗ್ರೀಡಿಯೆಂಟ್ಸಲ್ಲಿ ಆರಾಮಾಗಿ ಮನೇಲಿ ಒಂದು ಕಾಫ್ ಸಿರಪ್ ಮಾಡ್ಕೋಬೋದು. ಅಂದರೆ ನಾವು ಯಾಕೆ ಮಾಡಬಾರ್ದು? ಆಚೆ ಹೋಗಿ ಆ ಸಿರಪ್ ತೊಗೊಂಡು ಕುಡಿಯೋ ಬದಲು ಇದು ಬೆಸ್ಟ್ ಅನ್ನಿಸ್ತು ನನಗೆ. ಮತ್ತು ಯಾರ್ಯಾರಿಗೆ ತುಂಬ ಕೆಮ್ಮು, ಈ ಕ್ಲೈಮೇಟ್ ಚೇಂಜ್ ಆದಾಗೆಲ್ಲ ಕೆಲವ್ರಿಗೆ ಕೆಮ್ಮು ಇದೆಲ್ಲ ಕಾಣಿಸ್ಕೊಳ್ಳುತ್ತೆ. ಹೊರಗಡೆ ಹೋಗಿ ಸಿರಪ್ ತೊಗೊಳ್ಳೋ ಬದಲು ಇದನ್ನು ಈಸಿಯಾಗಿ ಮನೇಲಿ ಮಾಡ್ಕೋಬೋದು ನಾವು. ಇದನ್ನು ಬೆಳಗ್ಗೆ ಒಂದು ಸಾರಿ, ಸಾಯಂಕಾಲ ಒಂದು ಸಾರಿ ಕೊಟ್ಟಿದ್ದಾರೆ ಅವನಿಗೆ 2 ದಿವಸ. 2 ದಿವಸಕ್ಕೆ ಕೆಮ್ಮು ಕಂಪ್ಲೀಟಾಗಿ ನಿಂತೋಗ್ಬಿಟ್ಟಿದೆ. ನೋಡಿ, ಅದು ಚೆನ್ನಾಗಿ ಏನಿದೆ ಬಬಲ್ಸ್ ಎಲ್ಲ ಹೋಗೋವರೆಗೂ ಅದನ್ನು ಬಾಣಲಿಲಿ ಹಾಗೆ ಬಿಟ್ಬಿಟ್ರು. ಇವಾಗ ಚೆನ್ನಾಗಿ ರಸ ಇಳ್ಕೊಂಡಿದೆ. ಕಲರ್ ಚೇಂಜ್ ಆಗಿದ್ದು ನಿಮಗೆ ಕಾಣಿಸ್ತಾ ಇದೆ ಅಲ್ಲಿ. ಇವಾಗ ಅದು ಬಿಸಿ ಇದ್ದಂಗೆ ಒಂದು ಗ್ಲಾಸ್ಗೆ ಸೋಸ್ಕೊಂಡು ಬಿಡೋಣ ಅದನ್ನು. ಒಂದು ಚಿಕ್ಕ ಗ್ಲಾಸ್ ಅಷ್ಟಾದರೆ ಆಯಿತು. ಫುಲ್ ಗ್ಲಾಸ್ ನೀರಿಟ್ಟಿದ್ದು. ಇವಾಗ ಅದೊಂದು ಸ್ವಲ್ಪ ಕಮ್ಮಿ ಆಗಿದೆ ಕ್ವಾಂಟಿಟಿ. ಇವಾಗ ಅದಕ್ಕೆ 1 ಚಿಟಿಕೆ ಅಷ್ಟು ಅರಿಶಿನ, 1 ಚಿಟಿಕೆಯಷ್ಟು ಉಪ್ಪು ಹಾಕಬೇಕು. ಇಷ್ಟೇ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ಇದ್ದಾಗಲೇ ಇದನ್ನು ಕುಡಿದ್ಬಿಡಬೇಕು. ಇದನ್ನು ಎಷ್ಟು ಸಾರಿ ಮಾಡಬೇಕು ಅಂದರೆ ದಿನಕ್ಕೆ 2 ಸಾರಿ ಮಾಡಿದ್ರೆ ಸಾಕು. ಇದು ನೋಡಿ, ಕಾಫ್ಗೆ ಒಂದು ಒಳ್ಳೆ ಸಿರಪ್ ರೆಡಿ ಆಯಿತು. ಈ ರೆಮಿಡಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಥ್ಯಾಂಕ್ ಯು.